ಐಟಮ್ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲಾ. ಯುಗಾದಿ ಹಬ್ಬದಂದು ಮಳೆ ರೈತರ ಖುಷಿಯನ್ನೇ ಕಸಿದುಕೊಂಡಿದೆ. ಮಳೆ ಗಾಳಿಯಿಂದ ಬಾಳೆ ಪಪ್ಪಾಯ ಬೆಳೆ ಎಲ್ಲವೂ ನೆಲಕಚ್ಚಿದೆ. ಗದಗ ತಾಲೂಕಿನ ಬೆಂಕತಕಟ್ಟಿ ಗ್ರಾಮದಲ್ಲಿ ಮಳೆಯ ಅವಾಂತರ ಇದು. ವೆಂಕಟೇಶ್ ಮಂಜುಳಾ ಅವರು ಬೆಳೆದಿದ್ದಂತಹ ಬೆಳೆ ಯಾವ ರೀತಿಯಾಗಿ ಬಾಳೆ ಬೆಳೆ ನಾಶವಾಗಿದೆ, ಹೇಗೆ ನೆಲಕ್ಕೆ ಉರುಳಿದೆ ಅನ್ನುವಂಥ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಭಾರಿ ಬಿರುಗಾಳಿ ಮಳೆಗೆ ಬಾಳೆ ಗಿಡ ಈ ರೀತಿಯಾಗಿ ತುಂಡಾಗಿ ಬಿದ್ದಿದೆ. ಜಿ ಕನ್ನಡ ನ್ಯೂಸ್ ಬಳಿ ರೈತರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ರೈತನ ಬಾಳಿಗೆ ಬೆಳಕಾಗಬೇಕಾಗಿದ್ದಂತಹ ಬಾಳೆ ಬೆಳೆ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಪ್ರಕೃತಿ ಕತ್ತಲು ಆವರಿಸುವಂತೆ ಮಾಡಿದೆ. ಜಿ ಕನ್ನಡ ನ್ಯೂಸ್ಗೆ ಅಳಲನ್ನು ತೋಡ್ಕೊಂಡಿದ್ದಾರೆ ರೈತ ಮಹಿಳೆ ಮಂಜುಳಾ ಹಾಗೆ ವೆಂಕಟೇಶ್ ಹೊಸಮನಿ. ಗಾಳಿಯ ರಭಸಕ್ಕೆ ಸಿಕ್ಕು ಪಪ್ಪಾಯಿ ಬೆಳೆಯೂ ನೆಲಕ್ಕೆ ಉರುಳಿದೆ. 4 ಎಕರೆ ಜಮೀನಿನಲ್ಲಿ ಪಪ್ಪಾಳೆ ಹಾಗೆ ಬಾಳೆ ಬೆಳೆಯನ್ನ ರೈತರು ಬೆಳೆದಿದ್ರು. 5-6 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಸಾವಯವ ಮೂಲಕವಾಗಿ ಬಾಳೆ ಪಪ್ಪಾಯಿಯನ್ನ ರೈತ ಬೆಳೆದಿದ್ದ. ಬಾಳೆ ಬೆಳೆಯಿಂದಲೇ 10 ಲಕ್ಷ ರೂಪಾಯಿ ಲಾಭದ ನಿರೀಕ್ಷೆಯಲ್ಲಿದ್ರು ರೈತರು. ಲಾಭದ ನಿರೀಕ್ಷೆಯಲ್ಲಿದ್ದಂತಹ ರೈತರೆಲ್ಲರೂ ಕೂಡ ಈಗ ಮಳೆಯಿಂದಾಗಿ ಕಂಗಾಲಾಗಿ ಹೋಗುತ್ತಾರೆ. ಚಿನ್ನ ಅಡವಿಟ್ಟು ಬೆಳೆಯನ್ನ ಬೆಳೆದಿದ್ರು, ಸಾಕಷ್ಟು ಕಷ್ಟಪಟ್ಟು ಬೆಳೆಯನ್ನ ಮಾಡಿದ್ರು ಕೂಡ ಈಗ ಮಳೆಯಿಂದಾಗಿ ಅವೆಲ್ಲವೂ ಕೂಡ ಹಾನಿಯಾಗಿದೆ. 2 ಎಕರೆ ಬಾಳೆ 2 ಎಕರೆ ಪಪ್ಪಾಯಿ ಬೆಳೆದಿದ್ದು. ಬಾಳಿನೂ ಎಲ್ಲ ಪೂರ ಒಂದು 10 ಮಿನಿಟಿನ ಗಾಳಿಗೆಲ್ಲ ಬಿದ್ದು ಪಪ್ಪಾಯಿ ಬಿದ್ದು ಕಾಯೆಲ್ಲ ಉದುರಿದ್ದು. ಒಂದು 2 ಕೂಡ ಒಂದು 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಪಪ್ಪಾಯಿಗೆ ಒಂದು 3-4 5 ಒಟ್ಟು ಒಂದು 8 ಲಕ್ಷ ರೂಪಾಯಿ ಖರ್ಚು ಆಯ್ತು. ಹಿಂಗಾಯ್ತು ನೋಡಿ. ಯಾವಾಗ ಅದು ರಾತ್ರಿ ಮಾಡಿದ್ದೀನಿ. ಅಧಿಕಾರಿಗಳು ತೋಟದಲ್ಲಿ ಇಲಾಖೆಗಳು ಬಂದಾರ್ರಿ, ಎಲ್ಲ ಬಂದು ನೋಡಿ ಎಲ್ಲ ಪರಿಹಾರ ಕೊಡಿಸ್ತೀವಿ ತಳ್ಯಾರಿ. ಏನು ಕೊಡ್ಸೋದು ನೋಡ್ಬೋದು, ನಾವು ಖರ್ಚು ಮಾಡೋದು ಅಷ್ಟು ಕೊಡ್ಸೋದು ಅಷ್ಟು ಯಾರಿಗೆ ಕೊಡ್ತೀವಿ. ನಿಮ್ಮ ನಿರೀಕ್ಷೆ ಏನ್ರಿ? ನಮ್ಮದು ಒಂದು 10 ಲಕ್ಷ ರೂಪಾಯಿ ಲಾಭ ಆಕಿತ್ತು ನೋಡ್ರಿ, ಎಲ್ಲ ಖರ್ಚು ತೆಗೆದು. ಇದು 2 ಎಕರೆ ಪಪ್ಪಾಯಿ 2 ಎಕರೆ ಬಾಳೆ ಹಾಕಿದ್ದೀವಿ ರೀ. ಈಗ ನಿನ್ನೆ ಮಳೆ ಬಂದಿದ್ದಕ್ಕೆ ಎಲ್ಲ 70-80% ಹೋಗೇ ಬಿಟ್ಟೈತೆ ರೀ. ಸ್ವಲ್ಪ ನಿಂತೈತೆ ರೀ ಅಲ್ಲಿ ಏನು ಮಾಡ್ಬೇಕು ರೀ. ಒಂದು ಬಂಗಾರ ಒತ್ತಿ ಇಟ್ಟು ಒಂದು 5 ಲಕ್ಷ ರೂಪಾಯಿ ಖರ್ಚು ಮಾಡೀವಿ ರೀ. ಇದಕ್ಕೆ ಪಪ್ಪಾಯಿಗೆ ಒಂದು 2.5 ಲಕ್ಷ ಮಾಡೀವಿ ರೀ. ಪಪ್ಪಾಯಿನ ಅದೇ ಥರನ ಆಗೈತಿ, ಬಾಳಿನ ಹಂಗೆ ಆಗೈತೆ ರೀ. ಏನು ನಾವು ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ ರೀ. ಬಂಗಾರ ಒತ್ತಿ ಇಟ್ಟು ಅಷ್ಟು ಎಲ್ಲ ಒಂದು 5 ಲಕ್ಷ ಹಾಕಿವ್ರಿ ಇದಕ್ಕೆ. ಏನು ಇಲ್ಲ ನೋಡ್ರಿ ಈ ವರ್ಷ ನಮ್ದು ಹೆಂಗೆ ನೋಡ್ರಿ ಪರಿಸ್ಥಿತಿ. ಸಗಣಿ ಗೊಬ್ಬರ ಹಾಕಿವ್ರಿ.